ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ರಾಜ್ಯದಲ್ಲಿ ಮಳೆ ಮಾತ್ರವಲ್ಲದೆ ಗುಡುಗು ಸಿಡಿಲಿನ ಅಬ್ಬರ ಕೂಡ ಜೋರಾಗಿದೆ ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಮಳೆ ಬಿಟ್ಟು ಬಿಡದೆ ಸುರಿತಾ ಇದೆ ಇನ್ನು ಪ್ರಾಕೃತಿಕ ವಿಕೋಪದಿಂದಾಗಿ ಎಲ್ಲೆಡೆ ಅನಾಹುತಗಳು ಸಂಭವಿಸಿ ಅಪಾರವಾದ ಸಾವು ನೋವುಗಳು ಸಂಭವಿಸಿದೆ ಉತ್ತರ ಕನ್ನಡದ ಶಿರೂರು ಗುಡ್ಡ ಕುಸಿತ ಪ್ರಕರಣದಿಂದ ಹಿಡಿದು ವೈನಾಡು ಭೀಕರ ಗುಡ್ಡ ಕುಸಿತ ಸೇರಿದಂತೆ ಹತ್ತು ಹಲವು ಅನಾಹುತಗಳು ಉಂಟಾಗಿದೆ ಇಷ್ಟು ಮಾತ್ರ ಅಲ್ಲದೆ ಈಗ ರಾಜಧಾನಿ ಬೆಂಗಳೂರಿನ ಸೇರಿ ಕರ್ನಾಟಕ ಮತ್ತು ಭಾರತದಾದ್ಯಂತ ವರುಣಾರ್ಭಟ ಭಾರಿ ಜೋರಾಗಿದೆ ವರುಣ ಅವಾಂತರವನ್ನೇ ಸೃಷ್ಟಿ ಮಾಡುತ್ತಿದ್ದಾನೆ ಮಳೆಗಾಲ ಮುಗಿಯೋ ಹಂತಕ್ಕೆ ಬಂದರೂ ಮಳೆ ಮಾತ್ರ ನಿಲ್ತಾ ಇಲ್ಲ ರೈತರ ಬೆಳೆಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದೆ ಅದು ಮಾತ್ರ ಅಲ್ಲ ಅನೇಕ ಮರಗಿಡಗಳು ಧರೆಗುರುಳ್ತಾ ಇದೆ ಇವೆಲ್ಲವನ್ನ ನಾವು ಗಮನಿಸಿದಾಗ ಕೋಡೀಶ್ರೀಗಳು ನುಡಿದಿದ್ದಂತಹ ಭವಿಷ್ಯ ಮತ್ತೊಮ್ಮೆ ನಿಜವಾಯಿತು ಅಂತಲೇ ಹೇಳಬಹುದು ಅದರಲ್ಲೂ ಬೆಂಗಳೂರಿನ ಇವತ್ತಿನ ಸ್ಥಿತಿಯನ್ನು ನಾವು ಗಮನಿಸಲೇಬೇಕು ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ವರುಣಾರ್ಭಟ ಮುಂದುವರೆದಿದೆ ಜನರು ತತ್ತರಿಸಿ ಹೋಗಿದ್ದಾರೆ ಭಾಗಶಃ ಬೆಂಗಳೂರು ಜಲಾವೃತವಾಗಿದೆ ಸಮುದ್ರದಂತೆ ಕಾಣಿಸ್ತಾ ಇದೆ ಜನಜೀವನ ಅಸ್ತವ್ಯಸ್ತವಾಗಿದೆ ಅದಕ್ಕೂ ಮುಖ್ಯವಾಗಿ ದಿನದಿಂದ ದಿನಕ್ಕೆ ಸಾವು ನೋವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ ಆದರೆ ವೀಕ್ಷಕರೇ ಅಚ್ಚರಿಯೆಂಬಂತೆ ಕೋಡೀಶ್ರೀಗಳು ಈ ಬಗ್ಗೆ ಈ ಹಿಂದೆ ಭವಿಷ್ಯವನ್ನು ನುಡಿದು ಎಚ್ಚರಿಕೆಯನ್ನು ಸಹ ನೀಡಿದ್ರು ಪ್ರಕೃತಿ ವಿಕೋಪದಿಂದಾಗಿನೇ ಸಾವು ನೋವುಗಳು ಹೆಚ್ಚಾಗುತ್ತೆ ಅಂತ ಆಘಾತಕಾರಿ ಭವಿಷ್ಯವನ್ನ ನುಡಿದಿದ್ರು ಇಂತಹ ಪ್ರಳಯಾಂತಕ ಭವಿಷ್ಯವನ್ನ ನುಡಿಯೋದ್ರಲ್ಲಿ ನಿಸ್ಸೀಮರಾಗಿರುವಂತಹ ಕೋಡೀಶ್ರೀಗಳು ಈಗ ಮತ್ತೊಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ ಈ ಬಾರಿ ಅವರು ನುಡಿದಿರೋದು ರಾಜಕಾರಣದ ಬಗ್ಗೆ ರಾಜ್ಯ ರಾಜಕಾರಣದ ಸ್ಫೋಟಕ ಭವಿಷ್ಯ ಅಂತಲೇ ಹೇಳಬಹುದು ವೀಕ್ಷಕರೇ ಮೊದಲೇ ಕುತೂಹಲ ಮೂಡಿಸಿದ್ದಂತಹ ರಾಜ್ಯ ರಾಜಕಾರಣದ ಇತ್ತೀಚಿನ ಬೆಳವಣಿಗೆಗಳು ಕೋಡೀಶ್ರೀಗಳ ಭವಿಷ್ಯದ ಬೆನ್ನಲ್ಲೇ ಸಂಚಲನ ಸೃಷ್ಟಿ ಮಾಡಿದೆ ಅಷ್ಟೇ ಅಲ್ಲ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರಿತಾಗಿಯೂ ಅಚ್ಚರಿಯ ಭವಿಷ್ಯ ಹೊರಬಿದ್ದಿದೆ ಮೂಡಾ ಹಗರಣದ ಸುಳಿಯಲ್ಲಿ ಸಿಲುಕಿರುವಂತಹ ಸಿದ್ದರಾಮಯ್ಯ ಅವರಿಗೆ ಸರ್ಕಾರವನ್ನು ಮುನ್ನಡೆಸೋದು ಒಂದು ರೀತಿ ಸವಾಲಿನ ಸಂಗತಿಯಾಗಿದೆ ಹೀಗಿರುವಾಗಲೇ ಕೋಡೀಶ್ರೀಗಳು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ ಇದು ವಿಪಕ್ಷಗಳಿಗೆ ಸಿಹಿ ಸುದ್ದಿ ಆದರೆ ಸರ್ಕಾರಕ್ಕೆ ಕಹಿ ಸುದ್ದಿ ಅಂತಲೇ ಹೇಳ್ಬೋದು ಹಾಗಾದರೆ ಕೋಡೀಶ್ರೀಗಳು ನುಡಿದಂತಹ ಆ ಸಂಚಲನ ಮೂಡಿಸಿದ ಭವಿಷ್ಯ ಏನು ರಾಜಕೀಯ ಮಂದಿಯನ್ನೇ ನಡುಗಿಸಿದ ಆ ಅಚ್ಚರಿಯ ಭವಿಷ್ಯ ಏನು ಅಷ್ಟಕ್ಕೂ ಕೋಡೀಶ್ರೀಗಳು ಹೇಳಿದ್ದೇನು ಆ ಎಲ್ಲದರ ಬಗ್ಗೆ ವರದಿ ಇದೆ ವೀಕ್ಷಕರೇ ಹಾಸನದ ಅರಸೀಕೆರೆಯ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ಕುತೂಹಲಕಾರಿ ಭವಿಷ್ಯಕ್ಕೆ ಹೆಸರಾದಂಥವರು ಇದೇ ವರ್ಷದಲ್ಲಿ ಅವರು ನುಡಿದಂತಹ ಹಲವು ಭವಿಷ್ಯಗಳು ನಿಜವಾಗಿದೆ ಕೋಡಿಮಠದಿಂದ ಒಂದು ಭವಿಷ್ಯವಾಣಿ ಹೊರಬಿದ್ದಿದೆ ಅಂದರೆ ಅದು ಅಚ್ಚೊತ್ತಿದ ಹಾಗೆ ಅದು ಖಂಡಿತವಾಗಲೂ ನಿಜವಾಗುತ್ತೆ ಅನ್ನುವ ಗಾಢವಾದ ನಂಬಿಕೆ ಇದೆ ಆದರೆ ಈ ಬಾರಿ ಅವರು ನುಡಿದಿರುವಂಥದ್ದು ಅಂತಿಂಥ ಭವಿಷ್ಯವಲ್ಲ ರಾಜ್ಯ ರಾಜಕೀಯವನ್ನೇ ನಡುಗಿಸುವ ಭವಿಷ್ಯ ಹೌದು ಈ ಬಾರಿ ಕೋಡೀಶ್ರೀಗಳು ನುಡಿದಿರೋದು ದೇಶದಲ್ಲಾಗುವ ಅವಘಡಗಳ ಬಗ್ಗೆ ಅಲ್ಲ ಪ್ರಕೃತಿ ವಿಕೋಪದ ಬಗ್ಗೆಯೂ ಅಲ್ಲ ಬದಲಾಗಿ ರಾಜಕಾರಣದ ಬಗ್ಗೆ ವೀಕ್ಷಕರೇ ನೀವು ಗಮನಿಸುತ್ತಿರುವಂತೆ ಸಿಲಿಕಾನ್ ಸಿಟಿ ಮಾತ್ರವಲ್ಲದೆ ರಾಜ್ಯಾದ್ಯಂತ ಮಳೆ ಅಬ್ಬರಿಸ್ತಾ ಇದೆ ಮುಂಗಾರನ್ನು ನಾಚಿಸುವಂತೆ ವರುಣ ತನ್ನ ಆರ್ಭಟವನ್ನು ಮುಂದುವರೆಸಿದ್ದಾನೆ ಜೊತೆಗೆ ಗುಡುಗು ಸಿಡಿಲಿನ ಅಬ್ಬರ ಸಹ ಜೋರಾಗಿದೆ ವೀಕ್ಷಕರೇ ನಿಮಗೆ ಆಶ್ಚರ್ಯ ಅನಿಸ್ಬೋದು ಗಮನಿಸಲೇಬೇಕಾದ ವಿಷಯ ಏನಪ್ಪ ಅಂದರೆ ಕೋಡೀಶ್ರೀಗಳು ಈ ಬಗ್ಗೆ ಈ ಹಿಂದೆಯೇ ಭವಿಷ್ಯವನ್ನು ನುಡಿದು ಎಚ್ಚರಿಕೆಯನ್ನು ನೀಡಿದ್ರು ಶಿರೂರು ಗುಡ್ಡ ಕುಸಿತ ವೈನಾಡಿನ ಗುಡ್ಡ ಕುಸಿತದ ಬಗ್ಗೆಯೂ ಕೋಡೀಶ್ರೀಗಳು ಮೊದಲೇ ಎಚ್ಚರಿಕೆಯನ್ನು ನೀಡಿದರು ಘಟನೆ ನಡೆಯುವ ಕೆಲವೇ ದಿನಗಳ ಮುಂಚಿತವಾಗಿ ಗುಡ್ಡಗಳು ಕುಸಿಯುತ್ತೆ ಪ್ರಕೃತಿ ವಿಕೋಪದಿಂದಾಗಿನೇ ಜೀವಹಾನಿ ಆಗುತ್ತೆ ಅಂತ ಅಚ್ಚರಿಯ ಭವಿಷ್ಯವನ್ನು ನುಡಿದಿದ್ರು ಇದಾದ ಕೆಲವೇ ದಿನಗಳಲ್ಲಿ ಶಿರೂರು ಹಾಗೆ ವೈನಾಡಿನಲ್ಲಿ ಕಂಡು ಕೇಳರಿಯದ ಭೀಕರ ಘಟನೆ ನಡೆಯಿತು ಅಪಾರವಾದ ಜೀವಹಾನಿ ಆಯಿತು ಇದಾದ ನಂತರದಲ್ಲಿ ಶ್ರಾವಣದಲ್ಲಿ ಮತ್ತೊಮ್ಮೆ ಭವಿಷ್ಯವನ್ನು ನುಡಿತೀನಿ ಅಂತ ಶ್ರೀಗಳು ಹೇಳಿದ್ರು ಅದರಂತೆ ಮತ್ತೊಮ್ಮೆ ಆಘಾತಕಾರಿ ಅಚ್ಚರಿಯ ಭವಿಷ್ಯವನ್ನು ನುಡಿದ್ರು ಮಳೆ ಇನ್ನೂ ಮುಗುದಿಲ್ಲ ಇನ್ನೂ ಹಲವು ಅವಘಡಗಳು ಸಂಭವಿಸುತ್ತೆ ಅದು ಮಾತ್ರ ಅಲ್ಲ ಗುಡ್ಡಗಳು ಉರುಳುತ್ತವೆ ಅಂತ ಹೇಳಿದ್ರು ಅಂದರೆ ದೇಶಾದ್ಯಂತ ಮಳೆ ಮತ್ತೆ ಅಬ್ಬರಿಸುತ್ತೆ ಅವಘಡಗಳು ಆಗೋದು ಬಾಕಿ ಇದೆ ಅಂತ ಮತ್ತೊಮ್ಮೆ ಎಚ್ಚರಿಕೆಯನ್ನು ನೀಡಿದ್ರು ಅದರಂತೆ ನಾಡಿನಲ್ಲಿ ನಾನಾ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ ಸದ್ಯ ರಾಜ್ಯದೆಲ್ಲೆಡೆ ಆಗ್ತಿರುವಂತಹ ಮಳೆಯನ್ನು ನೋಡಿದ್ರೆ ಮುಂಗಾರು ಮಳೆಯನ್ನೇ ಮೀರಿಸುವಂತೆ ವರುಣ ಅಬ್ಬರಿಸ್ತಿದ್ದಾನೆ ಈ ರೀತಿಯಾಗಿ ಅಚ್ಚರಿಯ ಭವಿಷ್ಯವನ್ನು ನುಡಿಯುವಂತಹ ಶ್ರೀಗಳು ಇತ್ತೀಚೆಗಷ್ಟೇ ಚಿಕ್ಕಬಳ್ಳಾಪುರದಲ್ಲಿ ಉದ್ಯಮಿಯೋರ್ವರ ಮನೆಗೆ ಆಗಮಿಸಿದ್ದಂತಹ ಸಂದರ್ಭದಲ್ಲಿ ರಾಜ್ಯವನ್ನೇ ಬೆಚ್ಚಿಬೀಳಿಸಿದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಬಗ್ಗೆಯೂ ಪ್ರತಿಕ್ರಿಯೆಯನ್ನು ನೀಡಿದರು ಈ ಬಾರಿಯಾದರೂ ಜಾಮೀನು ಸಿಗಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಂತಹ ನಟ ದರ್ಶನ್ಗೆ ನಿರಾಸೆ ಆಯಿತು
ಹೀಗಾಗಿ ನಟ ದರ್ಶನ್ಗೆ ಯಾವಾಗ ಜಾಮೀನು ಸಿಗಬಹುದು ಅನ್ನೋದು ಮತ್ತಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅಭಿಮಾನಿಗಳು ಸಹ ತಮ್ಮ ನೆಚ್ಚಿನ ನಟ ಯಾವಾಗ ಹೊರಬರ್ತಾರೆ ಅಂತ ಕಾದುಕೊಳ್ತಿದ್ದಾರೆ. ಹೀಗಿರುವಾಗಲೇ ಇನ್ನೊಂದು ಕಡೆ ಕೋಡಿಮಠದ ಶ್ರೀಗಳು ದರ್ಶನ್ ಜಾಮೀನು ಬಗ್ಗೆ ಮಾರ್ಮಿಕವಾಗಿ ಭವಿಷ್ಯವನ್ನು ನುಡಿದ್ರು. ಪಾಪದ ಪಾಷಾಣ ಕಳೆಯಬೇಕಿದೆ, ಪಾಪದ ಕೆಲಸ ಮಾಡೋದಕ್ಕೆ ಹೆದರಬೇಕಾಗಿತ್ತು, ಆದರೆ ಜನರು ಪುಣ್ಯದ ಕೆಲಸವನ್ನು ಮಾಡೋದಕ್ಕೆ ಭಯ ಪಡ್ತಿದ್ದಾರೆ ಅಂತ ಪರೋಕ್ಷವಾಗಿ ನುಡಿದ್ರು. ಆ ಮೂಲಕ ದರ್ಶನ್ಗೆ ಜಾಮೀನು ಸಿಗೋದಕ್ಕೆ ಇನ್ನಷ್ಟು ಸಮಯ ಬೇಕಾಗಬಹುದು ಅನ್ನೋದನ್ನು ಪರೋಕ್ಷವಾಗಿ ಭವಿಷ್ಯವನ್ನು ನುಡಿದ್ರು. ಇದೆಲ್ಲದರ ಮಧ್ಯೆ ಕೋಡಿ ಶ್ರೀಗಳು ನುಡಿದಂತಹ ಈ ಭವಿಷ್ಯಗಳ ಪೈಕಿ ಸದ್ಯ ಹೆಚ್ಚು ಚರ್ಚೆ ಆಗ್ತಿರೋದು ಅಂದರೆ ಅದು ರಾಜ್ಯ ರಾಜಕೀಯದ ಬಗ್ಗೆ, ಹಾಗೆ CM ಸಿದ್ದರಾಮಯ್ಯ ಅವರ ಬಗ್ಗೆ ಕೋಡಿ ಶ್ರೀಗಳು ನುಡಿದಂತಹ ಸ್ಫೋಟಕ ಭವಿಷ್ಯ. ಮೂಡ ಹಗರಣದಲ್ಲಿ ಸಿಲುಕಿರುವಂತಹ CM ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ FIR ದಾಖಲಾಗಿದೆ. ಅಷ್ಟು ಮಾತ್ರ ಅಲ್ಲ, ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷಗಳು ಆಗ್ರಹಿಸ್ತಾ ಇದೆ. ಇನ್ನು CM ಸಿದ್ದರಾಮಯ್ಯ ಅವರು ಮಾತ್ರವಲ್ಲದೆ ಅವರ ಪತ್ನಿಗೂ ಸಹ ಸಂಕಷ್ಟ ಹೆಚ್ಚಾಗಿದೆ. ಇನ್ನು ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅಂದರೆ ED ಅಧಿಕಾರಿಗಳು ಮೂಡ ಕಚೇರಿ ಮೇಲೆ ದಾಳಿ ನಡೆಸಿ ಬಾಕ್ಸ್ಗಟ್ಟಲೆ ಪ್ರಮುಖ ದಾಖಲೆಗಳನ್ನು ಕೊಂಡೊಯ್ದಿದ್ದಾರೆ. ಈ ಬೆಳವಣಿಗೆ ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಮತ್ತಷ್ಟು ಸಂಕಷ್ಟ ಎದುರಾಗಬಹುದು ಅಂತಲೇ ಹೇಳಲಾಗ್ತಾ ಇದೆ. ಆರಂಭದಲ್ಲಿ ಕಾನೂನು ಹೋರಾಟ ಮಾಡ್ತೀನಿ, ಮೂಡಾದಲ್ಲಿ ಹಗರಣವೇ ಆಗಿಲ್ಲ, ಹೀಗಾಗಿ ಸೈಟನ್ನು ಯಾಕೆ ವಾಪಸ್ ಕೊಡಬೇಕು ಅನ್ನುವಂತೆ ಪ್ರಶ್ನೆ ಮಾಡ್ತಾ ಇದ್ರು ಸಿದ್ದರಾಮಯ್ಯ ಅವರು. ಆದರೆ ನಂತರದಲ್ಲಿ ಏನೇನಾಯಿತು, ಸೈಟ್ಗಳನ್ನೇ ವಾಪಸ್ ಮಾಡಬೇಕಾಯಿತು, ಅಲ್ಲದೆ ಕಾನೂನು ಹೋರಾಟದಲ್ಲಿ ಕೋರ್ಟ್ನಲ್ಲೂ ಹಿನ್ನಡೆ ಆಯಿತು. ಸದ್ಯ ಸಿದ್ದರಾಮಯ್ಯ ಅವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಇತ್ತ ಕಾನೂನು ಹೋರಾಟವನ್ನು ಮುಂದುವರಿಸುವಂತೆಯೂ ಕಾಣಿಸ್ತಾ ಇಲ್ಲ, ಅತ್ತ ಸೈಟ್ಗಳನ್ನು ಸಹ ವಾಪಸ್ ನೀಡಿದ್ದಾರೆ. ಲೋಕಾಯುಕ್ತ ತನಿಖೆ ಮಾತ್ರವಲ್ಲದೆ ಈಗ ED ಸಹ ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದೆ, ಮೂಡ ಮೇಲೆ ದಾಳಿ ಮಾಡಿ ದಾಖಲೆಯನ್ನು ಸಹ ವಶಪಡಿಸಿಕೊಂಡಿದೆ. ಹೀಗಾಗಿ ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಇನ್ನು ಪ್ರತಿಪಕ್ಷಗಳಂತೂ ಪ್ರತಿದಿನ ಸಿದ್ದರಾಮಯ್ಯ ಅವರ ರಾಜೀನಾಮೆ ಜಪವನ್ನು ಮಾಡ್ತಾ ಇದೆ. ಹೀಗಿರುವಾಗಲೇ ಕೋಡಿ ಶ್ರೀಗಳು ಈಗ ಭವಿಷ್ಯವನ್ನು ನುಡಿದಿದ್ದಾರೆ. ಇದು ಈಗ ರಾಜಕೀಯವಾಗಿ ಬಹಳ ಮಹತ್ವ ಪಡೆದುಕೊಂಡಿದೆ. ಅಷ್ಟಕ್ಕೂ ಕೋಡಿ ಶ್ರೀಗಳು ಹೇಳಿದ್ದೇನು ಅಂದರೆ ಸಿದ್ದರಾಮಯ್ಯ ಅವರಿಗೆ ಇನ್ನಷ್ಟು ಸಂಕಷ್ಟ ಎದುರಾಗುವ ಬಗ್ಗೆ. ಆದರೆ ವೀಕ್ಷಕರೇ, ಈ ಹಿಂದೆಯೂ ಸಹ ಕೋಡಿ ಶ್ರೀಗಳು ಈ ಬಗ್ಗೆ ಎಚ್ಚರಿಕೆಯನ್ನು ನೀಡಿದ್ರು, ಅಂದರೆ ಭವಿಷ್ಯವನ್ನು ನುಡಿದಿದ್ರು. ಪ್ರಸ್ತುತ ರಾಜಕೀಯ ಬೆಳವಣಿಗೆಯ ಬಗ್ಗೆ ಕೋಡಿ ಶ್ರೀಗಳು 3 ತಿಂಗಳ ಹಿಂದೆಯೇ ಭವಿಷ್ಯವನ್ನು ನುಡಿದಿದ್ರು. ನೀವು ಸಹ ಅದನ್ನು ಗಮನಿಸಿರಬಹುದು. ಅಭಿಮನ್ಯುವಿನ ಬಿಲ್ಲನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ದಾರ ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಗದಾಯುದ್ಧದಲ್ಲಿ ಭೀಮ ಗೆದ್ದ, ಆದರೆ ಈಗ ಕೃಷ್ಣ ಇಲ್ಲ, ದುರ್ಯೋಧನ ಗೆಲ್ತಾನೆ. ಅಲ್ಲದೆ ಅಭಿಮನ್ಯುವಿನ ಹೆಂಡತಿಯ ರಂಗ ಪ್ರವೇಶ ಆಗುತ್ತೆ ಅಂತ ಹೇಳಿದರು. ಜೊತೆಗೆ ಆ ಮಾತಿನ ಅರ್ಥ ಏನು ಅನ್ನೋದನ್ನು ಮುಂದೆ ಹೇಳ್ತೀನಿ ಅಂತಲೂ ಹೇಳಿದರು. ಹೀಗಾಗಿ ರಾಜ್ಯ ಸರ್ಕಾರದಲ್ಲಿ, ರಾಜಕೀಯದಲ್ಲಿ ಅಭಿಮನ್ಯು ಯಾರು, ಅಭಿಮನ್ಯುವಿನ ಹೆಂಡತಿ ಯಾರು ಅನ್ನೋದು ಬಹಳ ಕುತೂಹಲ ಮೂಡಿಸಿತ್ತು. ಇದೀಗ ಆ ಮಾತುಗಳು ನಿಜವಾಗಿದೆ. ಅದರ ಅರ್ಥ ಏನು ಅನ್ನೋದು ಪ್ರಸ್ತುತ ರಾಜಕೀಯದ ಬೆಳವಣಿಗೆಯನ್ನು ನೋಡಿದ್ರೆ ಗೊತ್ತಾಗುತ್ತೆ. ಮೊನ್ನೆಯಷ್ಟೇ ಕೋಡಿ ಶ್ರೀಗಳು ಸಹ ಇದೇ ಮಾತನ್ನು ಪುನರುಚ್ಚರಿಸಿದರು. ಈ ಕುರಿತು ಮಾಧ್ಯಮಗಳ ಜೊತೆಗೆ ಮಾತನಾಡಿದಂತಹ ಶ್ರೀಗಳು, ರಾಜ್ಯದ ಮುಖ್ಯಮಂತ್ರಿ CM ಸಿದ್ದರಾಮಯ್ಯ ಅವರು ಮೂಡ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಸಂಕಷ್ಟವನ್ನು ಅನುಭವಿಸುತ್ತಿದ್ದಾರೆ. ಆ ಸಂಕಷ್ಟದಿಂದ ಹೊರಬರುವುದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆದಿದೆ. ರಾಜಕೀಯದಲ್ಲಿ ದುರ್ಯೋಧನ ಗೆಲ್ತಾನೆ ಅಂತ ಮಾರ್ಮಿಕವಾಗಿ ಹೇಳುವ ಮೂಲಕ ಸಿದ್ದರಾಮಯ್ಯ ಅವರು ಇನ್ನಷ್ಟು ಸಂಕಷ್ಟವನ್ನು ಎದುರಿಸ್ತಾರೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳಿಗೆ ನೋವು ಕೊಟ್ಟಾಗಿದೆ, ಮುಖ್ಯಮಂತ್ರಿಗಳ ಪತ್ನಿ ರಂಗ ಪ್ರವೇಶ ಮಾಡಾಗಿದೆ. ಈ ಮಹಾಭಾರತದಲ್ಲಿ ರಾಜ ಗೆಲ್ತಾನೆ, ಆದರೆ ಸದ್ಯಕ್ಕೆ ದೈವ ಬಲ ಇಲ್ಲ, ಇನ್ನೂ ಸ್ವಲ್ಪ ದಿನ ರಾಜಕೀಯ ಏರುಪೇರು ನಡೆಯುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರಿತಾಗಿ ಕೋಡಿಮಠದ ಶ್ರೀಗಳು ತಿಳಿಸಿದರು. ಇದೇ ಒಂದು ಭವಿಷ್ಯ ಈಗ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದೆ. ಇನ್ನು CMಗೆ ಸಂಕಷ್ಟ ಇದ್ದರೂ ಸಹ ಸರ್ಕಾರಕ್ಕೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ ಅಂತಲೂ ಹೇಳಿದ್ದಾರೆ. ಇದು ಸ್ವಲ್ಪ ಮಟ್ಟಿಗೆ ರಾಜ್ಯ ಸರ್ಕಾರಕ್ಕೆ ನಿರಾಳ ಅನಿಸಬಹುದಾದಂತಹ ಸುದ್ದಿ. ಇನ್ನು ಇದೇ ವೇಳೆ ಕೋಡಿ ಶ್ರೀಗಳು ಕೆಲ ದಿನಗಳಲ್ಲಿ ರಾಜಕೀಯದಲ್ಲಿ ಭಾರೀ ಏರುಪೇರಾಗುತ್ತೆ ಅಂತಲೂ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದಿಷ್ಟು ಅವರು ರಾಜ್ಯ ರಾಜಕಾರಣದ ಬಗ್ಗೆ ಮಾತನಾಡಿದ್ದಾದರೆ, ಇನ್ನು ಮತ್ತೊಮ್ಮೆ ಅವರು ಮಳೆಯ ಬಗ್ಗೆ ಮಾತನಾಡಿದ್ದಾರೆ. ಈ ವರ್ಷ ಹಿಂಗಾರು ಮಳೆ ಇನ್ನೂ ಆಗುವಂತಹ ಲಕ್ಷಣಗಳು ಇದೆ. ಅಷ್ಟು ಮಾತ್ರ ಅಲ್ಲದೆ ವಿಷದ ವಾಯು ಬೀಸಿ ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಭೂಮಿಯಿಂದ ವಿಷ ಜಂತುಗಳು ಹೊರಕ್ಕೆ ಬರಲಿದೆ, ಇವುಗಳು ಮನುಷ್ಯ ಕುಲಕ್ಕೆ ಅಪಾಯವನ್ನು ಉಂಟು ಮಾಡುತ್ತೆ. ಇದಲ್ಲದೆ ಕಾಡಿನಿಂದ ಪ್ರಾಣಿಗಳು ಊರಿಗೆ ನುಗ್ಗುತ್ತೆ. ಈಗಾಗಲೇ ನಾವು ಮಾನವ ಹಾಗೆ ವನ್ಯಜೀವಿಗಳ ನಡುವೆ ಸಂಘರ್ಷವನ್ನು ನೋಡ್ತಿದ್ದೇವೆ, ಇದು ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಕೋಡಿ ಶ್ರೀಗಳು ಹೇಳಿದ್ದಾರೆ.
ಇನ್ನು ಜಾಗತಿಕ ಮಟ್ಟದಲ್ಲಿಯೂ ಆಗುವಂತಹ ಅವಘಡಗಳ ಬಗ್ಗೆ ಶ್ರೀಗಳು ಎಚ್ಚರಿಕೆಯನ್ನು ನೀಡಿದರು. ಯುದ್ಧ ಭೀತಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ, ಜನರಲ್ಲಿ ಶಾಂತಿ ಸಹನೆ ಇಲ್ಲ, ಆರೋಗ್ಯ ಹದಗೆಡ್ತಾ ಇದೆ, ದೊಡ್ಡ ದೊಡ್ಡ ನಗರಗಳಿಗೆ ಅಪಾಯ ಇದೆ, ಭೂಕಂಪನದ ಅಪಾಯಗಳು ಹೆಚ್ಚಿದೆ, ಮತ್ತೆ ಭೂಸಡಿಲಾಗಿ ಜನರಿಗೆ ತೊಂದರೆ ಆಗಲಿದೆ, ಅಲ್ಲದೆ ಆಕಾಶ ತತ್ವದಿಂದ ತೊಂದರೆ ಆಗುವಂತಹ ಲಕ್ಷಣ ಇದೆ ಅಂತ ಶ್ರೀಗಳು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದಾರೆ. ಕೇವಲ ಇದಿಷ್ಟೇ ಅಲ್ಲದೆ ವಿಶೇಷವಾಗಿ ಕಾಲಭೈರವ ಅಸಂತೋಷಗೊಂಡಿದ್ದು, ಅವನ ಕುಲದ ಶ್ವಾನಗಳು ಜನರಿಗೆ ಬಹಳ ತೊಂದರೆ ಕೊಡ್ತಿವೆ, ಶ್ವಾನಗಳಿಗೆ ಊಟ ಹಾಕೋದ್ರ ಮೂಲಕವಾಗಿ ಕಾಲಭೈರವನ ಶಾಂತಿ ಮಾಡಬೇಕಾಗಿದೆ, ಭೂಮಿಯಿಂದ ಜೀವಜಲ ಉಕ್ಕಲಿದೆ, ಪ್ರಾಣಿಗಳು ಕಾಡಿನಿಂದ ನಾಡಿನತ್ತ ಬರುತ್ತೆ, ಅದರ ಬಗ್ಗೆ ಜನ ಎಚ್ಚರದಿಂದ ಇರಬೇಕು ಅಂತ ಕೋಡಿ ಶ್ರೀಗಳು ಮತ್ತೊಮ್ಮೆ ಎಚ್ಚರಿಸಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ರಾಜ್ಯ ರಾಜಕಾರಣದ ಬೆಳವಣಿಗೆಯ ಬಗ್ಗೆ ನೀವೇನಂತೀರಾ? ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.